ನನ್ಗೋಸ್ಕರ ಇಷ್ಟೊಂದೆಲ್ಲ ಮಾಡಿದ್ಯಾ, ಈಗ ಕಡೆದಾಗಿ ಒಂದ್ ಸಹಾಯ ಮಾಡ್ತೀಯಾ? ಹೇಳು. ಇನ್ಯಾವತ್ತೂ ನೀ ನನ್ನ ಲೈಫಲ್ಲಿ ಬರಬೇಡ. ನಾನು ಮೀಟ್ ಮಾಡಬೇಕು ಅಂತ ಅನ್ಕೋಬೇಡ. ನನಗೆ ಕಾಣಿಸೋದು ಬೇಡ. ಐ ಡೋಂಟ್ ವಾಂಟ್ ಟು ಸೀ ಯು ಎವರ್ ಅಗೇನ್. ವಾಟ್ಸ್ ರಾಂಗ್ ವಿತ್ ಯು ಪ್ರಮೀಳಾ? ನಿಂಗೆ ಹುಚ್ಚಿಡ್ದಿದ್ಯಾ? ಹೇ, ನಾವಿಬ್ರು ಒಳ್ಳೆ ಸ್ನೇಹಿತರು. ಇನ್ಫ್ಯಾಕ್ಟ್ ವಿ ಆರ್ ಬೆಸ್ಟ್ ಆಫ್ ಫ್ರೆಂಡ್ಸ್, ಗುಡ್ ಫ್ರೆಂಡ್ಸ್. ನಿನ್ಗಿರೋದು 3 ಜನ ಗುಡ್ ಫ್ರೆಂಡ್ಸ್. ಮುಂದೇನೋ ಅವರೇ ಇರ್ತಾರೆ. ನಾನು ಯಾವತ್ತೂ ನಿನ್ ಫ್ರೆಂಡ್ ಆಗಿರಕ್ ಸಾಧ್ಯ ಇಲ್ಲ ವಿಕ್ಕಿ. ಎನಿವೆ, ಥ್ಯಾಂಕ್ಸ್ ಫಾರ್ ಎವ್ರಿಥಿಂಗ್.